ಬೇಡುವೆನು ವರವನ್ನು ಕೊಡೆ ತಾಯಿ ಜನ್ಮವನು ಕಡೆತನಕ ಮರೆಯಲ್ಲ ಜೋಗಿ ಕಡೆತನಕ ಮರೆಯಲ್ಲ ಜೋಗಿ. ಇದು ಒಂದೇ ಒಂದು ಹಾಡಿಂದ ಇಡೀ ಸಿನಿಮಾನೇ ಟಾಪ್ ಲೆವೆಲಿಗೆ ತಗೊಂಡೋಗಿರೋಂಥ ಒಂದು ಮೂವಿ ಜೋಗಿ, ಅಮ್ಮ ಮಗನ ಸೆಂಟಿಮೆಂಟು. ಸೊ ಈ ಥರ ಒಂದು ಮೂವಿ, ಈ ಹೆಸರು ಎಲ್ಲರ ಹೃದಯದಲ್ಲೂ ಸೇರಿಕೊಂಡಿದೆ. ಸೊ ಇವತ್ತು ನಾನು ಜೋಗಿ ಸಿನಿಮಾದ ಬಗ್ಗೆ ಮಾತಾಡ್ತಿಲ್ಲ ಅಥವಾ ಜೋಗಿಯ ಕಾನ್ಸೆಪ್ಟ್ ಬಗ್ಗೆ ಮಾತಾಡ್ತಿಲ್ಲ, ಆದರೆ ನಿಜವಾದ ಜೋಗಿಯ ಪದಗಳನ್ನು ನಾನು ಇಲ್ಲಿ ಕೇಳಿಸ್ತಾ ಇದ್ದೀನಿ. ಒಂದು ಶಿವನ ದೇವಸ್ಥಾನದಲ್ಲಿ ಒಬ್ಬ ಜೋಗಿ ಹಾಡು ಹೇಳ್ತಾಯಿದ್ರು, ನಂಜಿಗೇರಿದ ಶಿವನ ಗಂಗವ್ವನ ಹುಡುಕೋತ ಅಂತ. ಆ ದಾಟಿ ಹಳ್ಳಿ ಸೊಗಡು ಬ್ಯೂಟಿಫುಲ್ ಆಗಿತ್ತು. ಈ ಜೋಗಿ ಸಂಸ್ಕೃತಿ ಹೀಗೆ ನಶಿಸಿ ಹೋಗ್ತಾ ಇದೆ, ಮುಂದಿನ ಪೀಳಿಗೆಯವರಿಗೆ ನೋಡೋಕ್ಕೆ ಸಿಗಲ್ಲ. ಸೊ ಅವ್ರನ್ನ ನಾನು ಕರೆದುಬಿಟ್ಟು ಒಂದು ಪದ ಆಡಿ ಸ್ವಾಮಿ ಅಂತೇಳಿ ರಿಕ್ವೆಸ್ಟ್ ಮಾಡಿದಾಗ ಅವರೊಂದು ಪದ ಆಡಿದ್ದಾರೆ. ನಿಮಗೆ ಇಷ್ಟ ಆಗ್ಬೋದು ಅಂತ ಅನಿಸುತ್ತೆ, ನಿಮಗೆ ಇಷ್ಟ ಆದರೆ ನೋಡಿ. ಅದೊಂದು ಜಾನಪದ ಶೈಲಿಯಲ್ಲಿ ಜೋಗಿ ಪದವನ್ನು ಆಡಿದ್ದಾರೆ. ಜೋಗಿಗಳು ಅಂದರೆ ಹೆಂಗಿದ್ರು ಅನ್ನೋದು ನಾವಿದ್ದಾಗಲೇ ನೋಡ್ಕೋಬೇಕಿದು, ಜೋಗಿಗಳು ಆಮೇಲೆ ಸಿಗೋದಿಲ್ಲ. ಈ ಜೋಗಿ ಪದಗಳನ್ನು ನೋಡಿ ಇದನ್ನು ನೀವು ಎಂಜಾಯ್ ಮಾಡಿ. ವೆಲ್ಕಮ್ ಬ್ಯಾಕ್ ಟು ಲೈಟ್ ಶ್ಯಾಡೋ ಟಚ್. ನಂದಿಗಿರಿದ ಶಿವ ಕೆಂಜೋಡಿ ಬಡವೋತ ಬಂದಾರೋ ಹಂಪೆ ಒಳೆಯಾಗ ಸೋರಿ ಬಂದಾರೋ ಏ ಹಂಪೆ ಒಳೆಯಾಗ ಶಿವರಾಯೋ ನಂದಿಗೆ ನೀರು ಕೊಡ ಸೋತ ಸೋಯಿ ನಂದಿಗೆ ನೀರು ಕೊಡಸಿದ ಭಗವಂತ ಗಂಗವ್ಗ ಕಂಡ ಕಡೆಗಣ್ಣ ಸೋಯಿ ಗಂಗವ್ಗ ಏ ಕಂಡ ಕಡೆಗಣ್ಣ ಕಡೆ ನಮ್ಮ ರಂಬೆ ಬಾಲಕರು ಪರಾರಲ್ಲ ಸೋಯಿ ಕೈಯ ನೀತು ಶಿವನೇ ಮೈಯ ನೀತು ನನದು ಹತಬಾರ್ದು ದೇವ ಮುಡಿಯ ಮ್ಯಾಲ ನಿನ್ನಾರ ಮುಡಿ ಮ್ಯಾಲ ನಾನೀಗ ಹತ್ತಿದರು ದಗು ದಗು ನಗುಳರು ಪ್ರಾಣ ಬಿಡಬೇಕು ದಗ ದಗನೆ ನಾವು ಪ್ರಾಣರು ಬಿಡುವೇನೋ ಗಂಗವ್ವ ನಿಂತು ಹೇಳುತ್ತಾನ ಸೋಯಿ ಹಿಂದಕ್ಕೆ ಸರದಾಳು ಮುಂದಕ್ಕೆ ಬಾಗ್ಯಾಳು ತಂದು ಇಳಿಸಿದಳು ಹರಿಬೋಲ ಸೋಯಿ ತಂದನ ಇಳಿಸಿದಳು ಬೋರಾನ ಹರಿಬೋಲು ಕಡುಗಾದ ಕೈಯೋ ಬಿಡಲಿಲ್ಲ ಸೋಯಿ ಅತಿ ಬರದು ದೇವ ಮುಡಿಯ ಮ್ಯಾಲ ಸೋಯಿ ನೀನ ಮರಳು ಶಿವನೇ ಮೊಸಣಿ ಮರಳು ನಾನು ನಾವಲ್ಲೋ ದೇವ ಮುಡಿಯ ಮ್ಯಾಲ ಸೋಯಿ ನಿನ್ನಾರ ಮುಡಿ ಮ್ಯಾಲ ನಾನೀಗ ಹತ್ತಿದರು ದಗ ದಗನ ಊರದು ಪ್ರಾಣ ಬಿಡುವೆ ಸೋಯಿ ಗಂಗವು ಹೇಳಿದ ಮಾತು ಕೇಳಿದ ಶಿವರಾಯ ನಂದು ತುರುವ ಹೇಳೋ ತಾನ ಸೋಯಿ ನೀನು ಮರಿದರಿಯನೇ ಮಸಣಿ ಮರಿದರಿಯನ ಶೋಧ ಮಾಡದಕ್ಕೆ ಶಿವರಾಯ ಸೋಯಿ ಶೋಧನು ಮಾಡದಕ್ಕೆ ಶಿವನಲ್ಲ ಸಿರಿಗಂಗಾ ಹತ್ತು ಬಾರಿಯ ನನ್ನ ಜಡಿಯ ಮ್ಯಾಲ ಸೋಯಿ ಅತ್ತಿ ಬಾರಿ ಗಂಗಾ ಎಡಿಮ್ಯಾಗ ಒಂದಿನ ಶಿವರಾಯ ನಿಂತು ಹೇಳೋ ತಾನದು ಶಿವನು ಹೇಳಿದ ಮಾತು ನೆಂಬ್ಯಾಳ ಗಂಗವ್ವ ನಡಿರಯ್ಯ ಸ್ವಾಮಿ ಶಿವನ ಪುರಕದು ಅತ್ತಿ ಹಲದ ವಾಹನ ಸಾಲು ಬಾಳೆವಾನ ಓದುತ್ತಿ ವನದ ನೆರಳಿಗೆ ಸೋಯಿ ಓದುತ್ತಿಯ ವನದ ನೆರಳಿಗೆ ಭಗವಂತ ಗಂಗವುಗ ಶಿವಗ ಏನ ಒಂದ ಗಂಗವುಗಯೇ ಶಿವಗ ಏನ ಒಂದು ನೆಡುವಾಗ ಅಕ್ಕಾಗವರೋಗ ಮೇ ಬಿ ಫ್ರೆಂಡ್ಸ್, ಇದು ಜೋಗಿಯ ಕೊನೆ ಪದಗಳಾಗಿದ್ದರೂ ಆಗಿರ್ಬೋದು, ಅವರ ಕೊನೆ ಹಾಡಾಗಿದ್ದರೂ ಆಗಿರ್ಬೋದು. ಇದು ಮುಂದೆ ಎಲ್ಲ ಯಾವುದೇ ಯೂಟ್ಯೂಬಲ್ಲಿ ಹುಡುಕಿದ್ರು ಸಿಗದೇ ಇರ್ಬೋದು. ಕೆಲವರು ದೊಡ್ಡವರಿಗೆ ಇದು ಇಷ್ಟ ಆಗುತ್ತೆ. ಜೋಗಿ ಎಲ್ಲರ ಮನೆಗೂ ಈ ಜೋಗಿಯ ಪದಗಳು ತಲುಪಲಿ ಅಂತ. ಸೊ ಹೊಸಬ್ರು ಯಾರಾದರೂ ಈ ಚಾನಲಿಗೆ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ಜೋಗಿಯ ಪದಗಳ ಅದರದ್ದು ಸಾಹಿತ್ಯ ನನಗೆ ಕ್ಯಾಚ್ ಮಾಡೋಕ್ಕಾಗಿಲ್ಲ. ನಿಮಗೇನಾದರೂ ಅದು ಗೊತ್ತಾದರೆ ಆ ಸಾಹಿತ್ಯವನ್ನು ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ನಿಮಗಿಷ್ಟವಾದ ಲೈನ್ ಯಾವುದು ಅಂತ ಹೇಳ್ಬೋದು. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.